ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸ್ಟೂಡೆಂಟ್ ನ್ಯೂಸ್ ಲೈವ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದರೆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಹಿಂದೂಸ್ತಾನ್ 80 HP ಈ ಮಾಡೆಲ್ ಟ್ರ್ಯಾಕ್ಟರ್ ಇದು ಮಾರಾಟಕ್ಕಿದೆ. ಇದು ಹಳೆ ಮಾಡೆಲ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅಂದರೆ ಇದು ಕರ್ನಾಟಕ ಪಾಸಿಂಗ್ ಇರುವುದರಿಂದ ಕರ್ನಾಟಕದಲ್ಲಿ ಇರುವುದರಿಂದ ಈ ಟ್ರ್ಯಾಕ್ಟರ್ನ ಮಾರಾಟಕ್ಕೆ ಇಟ್ಟಿದ್ದಾರೆ ಫ್ರೆಂಡ್ಸ್. ಇದ್ರ ಬೆಲೆ ಎಷ್ಟು, ಎಲ್ಲಿದೆ ಪ್ಲೇಸ್ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಬಟ್ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಆನ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈ ಟ್ರ್ಯಾಕ್ಟರ್ ಬಂದುಬಿಟ್ಟು ಅಂದರೆ ಬೆಳಗಾವಿ ಡಿಸ್ಟಿಕ್ ಗೋಕಾಕ್ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿದೆ ಫ್ರೆಂಡ್ಸ್. ಈ ಟ್ರ್ಯಾಕ್ಟರ್ನ ಬೆಲೆ ಅರೌಂಡ್ ಒಂದು 3 lakhs rupees ಅಂತ ಹೇಳಿದ್ದಾರೆ. ಇದು ಹಳೆ ಮಾಡೆಲ್ ಅಂತಲೇ ಹೇಳ್ಬೋದು ಮತ್ತು ಕಂಡೀಷ್ನಲ್ಲಿ ಓಕೆ ಅಂತಲೇ ಹೇಳಿದ್ದಾರೆ. ಮತ್ತು ಈ ಟೈರ್ಗಳು ಬಂದುಬಿಟ್ಟು ಅಷ್ಟೇನು ಸೌದಿಲ್ಲ ಫ್ರೆಂಡ್ಸ್, ನೋಡ್ಬೋದು ಅಷ್ಟೇನು ಸೌದಿಲ್ಲ. ಟೈರ್ಗಳು ಬಂದುಬಿಟ್ಟು ರಿಮೋಡ್ ಕೂಡ ಮಾಡಿಸಿದ್ದಾರೆ ಫ್ರೆಂಡ್ಸ್, ಮತ್ತು ಆಗಾಗ ಸರ್ವಿಸ್ ಕೂಡ ಮಾಡಿಸಿದ್ದಾರೆ ಅಂತಲೇ ಹೇಳಿದ್ದಾರೆ. ಈ ಟ್ರ್ಯಾಕ್ಟರ್ನ ನೀವು ಪರ್ಚೇಸ್ ಮಾಡ್ಕೋಬೋದು. ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ ನಂಬರ್ ಕೂಡ ಹಾಕಿರ್ತೀನಿ. ಹಾಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಫಸ್ಟ್ ಕಾಮೆಂಟ್ ಕೂಡ ಅವ್ರದ್ದೇ ಇರುತ್ತೆ, ಅಂದರೆ ಅವ್ರ ನಂಬರ್ ಇರುತ್ತೆ. ನೀವು ಬೇಕಾದ್ರೆ ಹೋಗಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಿಮಗೆ ಇಷ್ಟ ಆಗಿದ್ರೆ ತೊಗೋಬೋದು ಫ್ರೆಂಡ್ಸ್. ಕಂಡೀಷ್ನಲ್ಲಿ ಓಕೆ ಇದೆ ಅಂತಲೇ ಹೇಳ್ಬೋದು ಮತ್ತು ಸ್ಟಾರ್ಟರ್ ಮೇಲೆ ಇದೆ ಅಂತಲೇ ಹೇಳ್ಬೋದು. ಈ ಟ್ರ್ಯಾಕ್ಟರ್ 80 HP ಟ್ರ್ಯಾಕ್ಟರ್ ಫ್ರೆಂಡ್ಸ್. ಇದನ್ನ ನಿಮಗೆ ಇಷ್ಟ ಆದರೆ ಹೋಗಿ ತೊಗೋಬೋದು, ಫೋರ್ಸ್ ಅಂತೂ ಮಾಡಲ್ಲ. ಅಂದರೆ ನಿಮಗೆ ಲೈಕ್ ಆದರೆ ಹೋಗಿ ತೊಗೊಳ್ಳಿ ಫ್ರೆಂಡ್ಸ್. ಮತ್ತು ಟೈರ್ಗಳು ಮತ್ತು ಬ್ಯಾಟ್ರಿ ಎಲ್ಲ ಸಖತ್ತಾಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಯಾವುದೇ ಇದೆಲ್ಲ ಡೌಟ್ ಇಲ್ಲ. ಟ್ರ್ಯಾಕ್ಟರ್ ನೀವು ಬೇಕಾದರೆ ಹೋಗಿ ತೊಗೋಬೋದು. ಇದು ಇಲ್ಲೇ ಬೆಳಗಾವಿ ಡಿಸ್ಟಿಕ್ ಗೋಕಾಕ್ ತಾಲೂಕಿನಲ್ಲಿ ಇರುವುದಂಥದ್ದು. ಅರೌಂಡ್ ಒಂದು 3 lakhs ಆಗುತ್ತೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್, ಲೈಸೆನ್ಸ್ ಎಲ್ಲ ಹಿಡಿದು. ನೀವು ಬೇಕಾದ್ರೆ ಹೋಗಿ ತೊಗೋಬೋದು ಫ್ರೆಂಡ್ಸ್. ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನೀವು ಕೇಳಿ ನೀವು ಅದನ್ನ ಪರ್ಚೇಸ್ ಮಾಡ್ಕೋಬೋದು. ನಿಮಗೆ ಅಷ್ಟೇನು ಗೊತ್ತಿರಲಿಲ್ಲ ಅಂದರೆ ಒಂದು ಯಾರನ್ನಾರು ಮೆಕ್ಯಾನಿಕ್ಸ್ನ ಕರ್ಕೊಂಡೋಗಿ ಚೆಕ್ ಮಾಡಿ ಕೂಡ ನೀವು ತೊಗೋಬೋದು. ಮತ್ತು ಅಡ್ವಾನ್ಸ್ನ ನೀವು ಪೇ ಮಾಡಬೇಕು ಹೋಗಬೇಡಿ ಫ್ರೆಂಡ್ಸ್. ನೀವು ಅಲ್ಲಿ ಹೋಗಿ ಚೆಕ್ಔಟ್ ಮಾಡಿ ನಿಮಗೆ ಇಷ್ಟ ಆದರೆ ಹೋಗಿ ನೀವು ಟ್ರ್ಯಾಕ್ಟರ್ನ ಬೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಈ ಟ್ರ್ಯಾಕ್ಟರ್ ಕಂಡೀಷ್ನಲ್ಲಿ ಓಕೆ ಇದೆ ಅಂತಲೂ ಕೂಡ ಹೇಳಿದ್ದಾರೆ ಮತ್ತು ಸಖತ್ತಾಗಿದೆ ಅಂತಲೇ ಹೇಳಿದ್ದಾರೆ ಫ್ರೆಂಡ್ಸ್. ಚೆನ್ನಾಗಿದೆ ಫ್ರೆಂಡ್ಸ್, ಅದರಿಂದ ನೀವು ಹೋಗಿ ತೊಗೋಬೋದು. ಮತ್ತು ಇದೇ ರೀತಿ ನಿಮ್ಮ ಟ್ರ್ಯಾಕ್ಟರ್ಗಳು ಅಥವಾ ನಿಮ್ಮ ಯಾವುದೇ ವಸ್ತುಗಳು ಮಾರಾಟಕ್ಕಿದ್ರೆ ನಮ್ಮದು ಇನ್ಸ್ಟಾಗ್ರಾಮ್ ಗ್ರೂಪ್ ಇದೆ ಫ್ರೆಂಡ್ಸ್. ನಾನು ಅದನ್ನ ಇಲ್ಲಿ ಗ್ರೂಪ್ನ ಚಾನಲ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ನೀವು ಅಲ್ಲಿ ಬಂದು ಜಾಯ್ನ್ ಆಗಿ ನಿಮ್ಮ ಫೋಟೋಸ್ ಅಥವಾ ಅದರ ಡೀಟೇಲ್ಸ್ ಆ್ಯಂಡ್ ಮೊಬೈಲ್ ನಂಬರ್ನ ನೀವು ಅಲ್ಲಿ ನನಗೆ ಕಳಿಸ್ಕೊಡಿ ಫ್ರೆಂಡ್ಸ್. ನೀವು ಇದೇ ರೀತಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಆಲ್ ದ ಬೆಸ್ಟ್ ಫ್ರೆಂಡ್ಸ್. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಆಗಿ. ಥ್ಯಾಂಕ್ ಯು ಫ್ರೆಂಡ್ಸ್.